ಹಲೋ ಫ್ರೆಂಡ್ಸ್ ಎಲ್ಲರಿಗೂ ನಮಸ್ಕಾರ ಫ್ರೆಂಡ್ಸ್ ಇದು ಒಂದು ವಾರದ ಹಿಂದಿಂದು ವೀಡಿಯೋ ನಿಮಗೆ ಇವಾಗ ಶೇರ್ ಮಾಡಕತ್ತೀನಿ ಹೆಂಗಾಗಿತ್ತು ನನ್ನ ಗಾರ್ಡನ್ ಅಂದರೆ ನನಗೆ ಅಪ್ಪ ಟೈಮಿಗೆ ಇದನ್ನು ಶೇರ್ ಮಾಡೋಕ್ಕಾಗಿರಲಿಲ್ಲ ಎಷ್ಟು ದಿನ ಆಯಿತು ಆಮೇಲೆ ಇದು ಫೋರ್ ಓ ಕ್ಲಾಕ್ ಫ್ಲವರ್ ಪ್ಲಾಂಟ್ ಇದರಲ್ಲಿ ನನಗೆ ಡಿಫ್ರೆಂಟ್ ಡಿಫ್ರೆಂಟ್ ಎರಡು ಕಲರು ಡಿಫ್ರೆಂಟ್ ಡಿಫ್ರೆಂಟ್ ಶೇಡ್ನಾಗೆ ಬರ್ತದೆ ಅಂದರೆ ಒಂದು ಸತಿ ಫುಲ್ ಪಿಂಕ್ ಬರ್ತದೆ ಒಂದು ಸತಿ ಪಿಂಕ್ ಪೋಲನ್ನು ಯೆಲ್ಲೋ ಕಲರ್ ಹೂ ಬರುತ್ತೆ ಒಂದು ಸತಿ ಎಲ್ಲೋ ಮತ್ತು ಪಿಂಕ್ ಶೇಡೆಡ್ನಾಗೆ ಬರ್ತದೆ ಇದರಲ್ಲಿ ನಂಗೆ ಒಂದು ಇದೇ ಗಿಡ ಒಂದೇ ಗಿಡದಲ್ಲಿ ಇದೊಂದು ಸ್ವಲ್ಪ ಲೈಟ್ ಅದೇ ಒಂದೊಂದು ಸರ್ತಿ ಫುಲ್ಲು ಡಾರ್ಕ್ ಶೇಡ್ನಾಗೂ ಕೂಡ ಇದ್ರಾಗ ಬರ್ತತೆ ಇನ್ನ ಮನೆ ಎದುರುಗಡೆನೇ ಇಟ್ಕೊಂಡಿನಿ ಬಾಲ್ಕನಿ ಹತ್ತಿರ ಆಮೇಲೆ ಇವು ಇವತ್ತು ಅರಳುತ್ತವೆ ಅನ್ನೋಂಗೆ ರೆಡಿಯಾಗಿದ್ದಾವೆ ಇವು ಇದು ನಿನ್ನೆ ಅರಳಿತ್ತು ನಾನು ನೋಡೋಕ್ಕೆ ಹೋಗಲಿ ಗೊತ್ತಾಗಲಿಲ್ಲ ನೋಡಿದ್ದೆ ನಾನು ಸಾಯಂಕಾಲ ರಾತ್ರಿ ಆದಮೇಲೆ ಮರ್ತೋಯ್ತು ಆಮೇಲೆ ಇವು ಇದು ಅಷ್ಟು ಇವತ್ತು ಅರಳುತ್ತವೆ ಮತ್ತು ಇನ್ನೂ ಸಣ್ಣ ಸಣ್ಣ ಮಗ್ಗಿ ಇದಾವೆ ನಿಮಗೆ ನೆಕ್ಸ್ಟ್ ನಾನು ಶೇರ್ ಮಾಡ್ತೀನಿ ಅದು ವೀಡಿಯೋ ನಿಮಗೆ ಆಮೇಲೆ ಡಾಟಲ್ ವೈನು ಅಷ್ಟೇ ಎಷ್ಟು ಚಂದ ಬೆಳೆಯಾಗತ್ತದೆ ಫ್ರೆಂಡ್ಸ್ ಇದ್ರ ಬಗ್ಗೆ ನಾನು ಸಪ್ರೇಟಾಗಿ ನಿಮಗೆ ವೀಡಿಯೋ ಮಾಡ್ತೀನಿ ಹ್ಯಾಂಗಿಂಗ್ಸ್ ಎಲ್ಲ ನಾನು ಯಾವ ರೀತಿ ಇದಾವೆ ನಂದು ಪ್ಲ್ಯಾಂಟ್ಸು ಅನ್ನೋದನ್ನ ಆಮೇಲೆ ನೋಡೋಕೆ ಎಷ್ಟು ಚೆಂದ ಗಣಗತ್ತಲ್ಲ ಹ್ಯಾಂಗಿಂಗ್ ಸೊ ಸಣ್ಣ ಸಣ್ಣ ಬಾಟ್ಲಿ ಬಾಟ್ಲನ್ನಾಗ ಈ ಥರ ನೀವು ಹ್ಯಾಂಗ್ಸನ್ನ ಬಳಸ್ಕೋಬೋದು ಸೊ ಇದ್ರಾಗು ನೋಡಿ ಲೈಟ್ ಶೇಡ್ ಬಂದತ್ತೆ ಇದು ಫುಲ್ ಎಲ್ಲೋ ಇದರಲ್ಲಿ ಪಿಂಕ್ ಜಾಸ್ತಿ ಏನು ಬರೋಲ್ಲ ಫುಲ್ಲು ಎಲ್ಲೋ ಕಲರ್ ಬಟ್ ಒಂದು ಅದರಲ್ಲಿ ಮಾತ್ರ ಆ ಥರ ಬಂದತೆ ಇದು ಮೊನ್ನೆ ಏನಾಯಿತು ಅಂತಂದರೆ ನಿನ್ನೆ ರಾತ್ರಿ ಜೋರು ಗಾಳಿ ಮಳೆ ಬಂತು ಇಷ್ಟು ಜೋರ ಗಾಳಿ ಇತ್ತು ಅಂದರೆ ನನ್ನ ಗಾರ್ಡನ್ನಾಗಿರೋ ಬಹುತೇಕ ಗಿಡಗಳು ಬಿದ್ದೋಗಿದ್ವು ಒಂದು ಚೂರು ಚೂರು ಎತ್ತಿಟ್ಟು ಇದ್ದ ಬೆಳಗ್ಗೆ ಬಂದು ಆಮೇಲೆ ಇವೆಲ್ಲ ಕೆಲಸ ಸಾಯಂಕಾಲ ಬಂದು ಮಾಡಿದ್ರೆ ಆಯಿತು ಅಂತ ಹೇಳಿ ಬಿಟ್ಬಿಟ್ಟು ಯಾಕಂದರೆ ಬೆಳಗ್ಗೆ ಹೊತ್ತು ಜಾಸ್ತಿ ಕೆಲಸ ಇತ್ತು ಆಮೇಲೆ ಮಧ್ಯಾಹ್ನ ಬಿಸಿಲಿತ್ತು ಇವಾಗ ಸಾಯಂಕಾಲ ಮೇಲೆ ಬಂದಿನಿ ನಾನು ಇವಾಗ ನಿಮ್ಗೆ ತೋರಿಸಾಕತ್ತೀನಿ ಎಷ್ಟು ಮಳೆ ಬಂದಿತ್ತು ಅಂದರೆ ಈ ಇಟ್ಟಿರೋ ಡಮ್ಮೆಲ್ಲ ಲಾಸ್ಟಿಗೆ ತೋರಿಸ್ತೀನಿ ನಿಮಗೆ ಸೊ ಎಲ್ಲ ಕಡೆ ಗಿಡ ಬಿದ್ದೋಗಿದ್ವು ಎಲ್ಲ ಗಿಡಗಳ ಹಾಳಾಗೋಗಿದ್ವು ನೋಡ್ರಿ ದೊಡ್ಡ ದೊಡ್ಡ ಗಿಡಗಳೂ ಸೊ ಅದು ವಾಲಿತ್ತು ಇದು ಮಾತ್ರ ವಾಲಿತ್ತು ಅದು ಇನ್ನೊಂದು ಗಿಡ ತೋರಿಸ್ತೀನಿ ಅದನ್ನು ಅಷ್ಟೇ ಫುಲ್ ವಾಲಿ ಬೀಳಬೇಕಿತ್ತು ಆದರೆ ಸಪೋರ್ಟಿಗೆ ಹಿಡ್ಕೊಂಡು ಕೂತೈತಿ ಇವೆಲ್ಲ ಸಪೋರ್ಟಿಗೆ ಈ ಥರ ಹಿಂಗೆ ಹಿಡ್ಕೊಂಡಿದ್ದು ಈ ಥರ ಅಂದರೆ ಹೆವಿ ಗಿಡಗಳನ್ನು ಬಿದ್ದಾವೆ ದೊಡ್ಡ ದೊಡ್ಡ ಗಿಡಗಳನ್ನೂ ವೇಟ್ ಇರೋನು ಬಿದ್ದಾವ ಅಂದರೆ ಸೊ ಯಾವ ರೀತಿ ಎಷ್ಟು ಗಾಳಿ ಬಿಟ್ಟಿರ್ಬೇಕು ಇದು ನೋಡ್ರಿ ಇದು ಇದು ಬಿದ್ದೋಗ್ತಿತ್ತು ಸ್ವಲ್ಪ ಮೇಲೆ ಆ ಒಂದು ಟೊಂಗಿ ಇದಕ್ಕೆ ಸಿಗಾಕೊಂಡಿಲ್ ಮೇಲೆ ಹಂಗಾಗಿ ಅದು ಉಳ್ದತ್ತೆ ಸೊ ಇದನ್ನು ಸೀದಾ ಮಾಡ್ತೀನಿ ಅಲ್ಲಿ ಮೇಲೆ ಟಚ್ ಆಗೈತೆ ಈ ಒಂದು ತಂತಿ ರಾಡ್ಸ್ ಹಾಕಿವಲ್ಲ ಅದಕ್ಕೆ ಟಚ್ ಆಗೈತೆ ಹಂಗಾಗಿ ಅದು ಉಳ್ದಿತ್ತು ಸೊ ನೋಡ್ರಿ ಈ ಥರ ಮಳೆ ಬಂದಿಲ್ಲ ಬಂದಿಲ್ಲ ಅಂತ ವೆಯ್ಟ್ ಮಾಡ್ತಿದ್ವಿ ಬಂತು ಅಂತಂದರೆ ಈ ರೀತಿ ನೋಡ್ರಿ ಇದು ಕೆಳಗುಡೆ ಬಿದ್ದ ಇದನ್ನ ಸ್ವಲ್ಪ ಎತ್ತಿಡ್ತೀನಿ ಸೊ ಯಾವ ರೀತಿ ಗಿಡ ಎಲ್ಲ ಹಾಳು ಮಾಡಿದ ಅಂತಂದರೆ ಕಟಿಂಗ್ ಹಾಕಿದ್ದೆ ಒಂದು ಸಣ್ಣದು ಸೊ ಈ ರೀತಿ ಎಲ್ಲ ನನ್ನ ಗಿಡಗಳ ಹಾಳು ಮಾಡಿ ಹೋಗಿತ್ತು ಎಲ್ಲ ಸಾಯಂಕಾಲ ಒಂದು ದಿವಸ ಬಂದು ಮತ್ತೆ ತಿರ್ಗಿ ನಾನೆಲ್ಲ ನೀಟ್ ಮಾಡಿ ಕ್ಲೀನ್ ಮಾಡಿ ಎಲ್ಲ ಎತ್ತಿಟ್ಟು ಜೋಡಿಸ್ಕೊಂಡು ಆ ಕಡೆ ಜಾಗ ಎಲ್ಲ ಬಿದ್ದಿರೋ ಜಾಗ ಎಲ್ಲ ಆಲ್ಮೋಸ್ಟ್ ಖಾಲಿ ಇಟ್ಟಿನಿ ಸಾಯಂಕಾಲ ಟೈಮ್ ಆಗಿತ್ತು ಎಲ್ಲ ಹೂವುಗಳು ಆಲ್ಮೋಸ್ಟ್ ಬಂದಾಗ್ಲಿಗತ್ತವೆ ಇನ್ನೇನು ನೀವು ಮಲಿಗೆ ಹೂವನ್ನ ಸಹ ಕಡ್ಕೊಂಡು ಹೋದ್ರಾಯ್ತು ಆಯಿತು ಅಂಥೇಳಿ ಎರಡು ಕೆಲಸ ಮುಗಿಸ್ಕೊಂಡು ಹೋಗ್ಬೇಕಂತ ಬಂದೆ ಹಿಂಗೆ ಇವನ್ನೆಲ್ಲ ಆ ಕಡೆ ಇರೋದೆಲ್ಲ ಸ್ವಲ್ಪ ಗಾಳಿ ಆಡಲಿ ಅಂತೇಳಿ ಆ ಕಡೆದೆಲ್ಲ ಗಿಡಗಳನ್ನು ಈ ಕಡೆ ಸರ್ಸ್ಕೊಂಡು ಇಟ್ಕೊಂಡಿ ನಾನು ಸೊ ಇಷ್ಟೆಲ್ಲ ಅವಾಂತರ ನಂಗೆ ಒಂದು ಸತಿ ಮಳೆ ಬಂತಂದ್ರೆ ಆಗೋಯ್ತು ಗಾಳಿ ಬಿಟ್ಟರೆ ಅಷ್ಟೇ ಹಿಂಗಾಗುತ್ತೆ ಗಾಳಿ ಬಿಡದೆ ಬಂದರೆ ಚೆಂದ ಇರ್ತೈತೆ ಆಮೇಲೆ ಇದರಲ್ಲ ನೋಡಿದೆ ಸೀಡ್ಸ್ ಆಗ್ಯದ ಇನ್ನು ಮಳೆಗಿದೆಲ್ಲ ನೆಂದು ಅಂತಂದ್ರೆ ಈ ಸೀಡ್ಸ್ ಸಿಗೋಂಗಿಲ್ಲ ಮತ್ತು ನನಗೆ ಆಮೇಲೆ ಫುಲ್ಲು ಇದ್ರ ತುಂಬ ಏನು ಸೀಡ್ಸ್ ಬಂದಿಲ್ಲ ಅದರಲ್ಲಿ ಒಂದು ನಾಲ್ಕು ನಾಲ್ಕು ಸೀಡ್ಸು ನಾಲ್ಕು ನಾಲ್ಕು ಸೀಡ್ಸು ಅಂತೇಳಿ ಈ ಥರ ಇದರಲ್ಲಿ ಬಂದಿದ್ದಾವೆ ಸೊ ಇವನ್ನೆಲ್ಲ ನಾನು ಕರೆಕ್ಟ್ ಮಾಡ್ಕೊಂಡು ಒಣಗಿಸ್ಕೊಂಡು ಇಟ್ಕೊಂಡ್ಬಿಡ್ತೀನಿ ಲೈಟಾಗಿ ಇಲ್ಲಾಂದ್ರೆ ಮತ್ತೆ ಇವು ಸೀಡ್ಸ್ ಸಿಗೋಂಗಿಲ್ಲ ಆಗಿ ನಾನು ಮಳೆದಲ್ಲಿ ಒಂದಿಷ್ಟು ಗಿಡಗಳು ನೆಂದು ಸೀಡ್ಸ್ ಬ ಕೊಳೆತುಬಿಟ್ಟು ಅಲ್ಲೇ ಯಾವ ಸೀಡ್ಸ್ ಕಲೆಕ್ಟ್ ಮಾಡ್ಕೊಬೇಕು ಅಂದಿರ್ತೀನಲ್ಲ ಆ ಟೈಮಾಗ ಮಳೆ ಬಂತು ಅಂತಂದರೆ ಈ ಥರ ಪ್ರಾಬ್ಲಮ್ ಆಗುತ್ತೆ ಇಲ್ಲ ನೋಡ್ರಿ ಇವು ನಾಲ್ಕೆ ಈ ಕಡೆ ಎಲ್ಲ ಖಾಲಿ ಇದ್ದಾವೆ ಇದೇನು ಬ್ಲ್ಯಾಕ್ ಬ್ಲ್ಯಾಕ್ ಕಾಣಿಸ್ತಲ್ಲ ಇವು ಎರಡು ಮೂರು ಎರಡು ಮೂರು ಚೆನ್ನಾಗಿರೋದು ದಪ್ಪ ಇರೋ ಸೀಡ್ಸು ಇದಾವೆ ಇನ್ನು ಉಳಿದಿದ್ದೆಲ್ಲ ಸೀಡ್ಸ್ ಇದ್ರೂ ಅದೇನಷ್ಟು ಇದಾಗೋದಿಲ್ಲ ಬರೋದಿಲ್ಲ ಅವು ಗಿಡಗಳೇ ಬರೋದೇನು ಗ್ಯಾರಂಟಿ ಇರೋದಿಲ್ಲ ಸೊ ಇದು ಕಟ್ಟಿಂಗಿಂದ ಹಾಕಿರೋದು ಸೊ ಗಿಡ ಬೆಳೆದು ಹೂವೇನು ಚೆನ್ನಾಗಿ ಬರಕತ್ತವ ಅದ್ರಾಗ ಇನ್ನು ಅದು ಬಿಟ್ಟರೆ ಬೇರೆ ಇದರಲ್ಲೂ ಸೀಡ್ಸು ಫುಲ್ಲು ಮಳೆ ನೆಂದ್ಬಿಟ್ಟವೆ ಸೀಡ್ಸ್ ಕಲೆಕ್ಟ್ ಮಾಡ್ಕೋಬೇಕಂದ್ರೆ ಆಗಲಿಲ್ಲ ಸೊ ಸದ್ಯಕ್ಕೆ ಸ ಸಾಯಂಕಾಲದ ಗಾರ್ಡನ್ ಅಂತೂ ಈ ರೀತಿ ಈ ರೀತಿ ಅದೇ ಇದು ನೋಡಿರಿ ಇಷ್ಟು ನೀರೆಲ್ಲ ಫುಲ್ಲು ತುಂಬ್ಕೊಂಬಿಟ್ಟೆ ನೋಡಿರಿ ಒಂದೊಂದು ಜಗ್ಗು ಮಗ್ಗು ಏನಿಟ್ಟಿನೆಲ್ಲ ತುಂಬೋಗಿತ್ತು ಇದನ್ನು ಯಾವ ರೀತಿ ಸೀದಾ ಮಾಡಿದೆ ಅಂತ ತೋರಿಸ್ತೀನಿ